ಕರಡನ್ ಹೊಡಿಯಕ್ಕೆ ಅಂತ ಒಬ್ಬ ರಾಕಿನ್ ಹುಟ್ಟಿಸಿದ್ವಿ, ಈ ರಾಕಿನ್ ಹೊಡಿಯಕ್ಕೆ ಇನ್ನೊಬ್ಬ ರಾಕಿನ್ ಹುಟ್ಟಿಸಕ್ಕಾಗಲ್ವಾ? ನಮ್ಮಪ್ಪನ ಕೈಲೇ ಆಗಿಲ್ಲ ಅಂದ್ಮೇಲೆ ನಮ್ಮ ಪ್ರಾಣಿಗೂ ಇನ್ಯಾವನ್ ಕೈಲೂ ಆಗಲ್ಲ. ಒನ್ ಅಂಡ್ ಓನ್ಲಿ ಪೀಸ್. ವೆಲ್ಕಮ್ ಯು ಟು ಫ್ಯಾಮಿಲಿ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿ ಅನ್ಕೊಳ್ತೀನಿ. ಚೋಟಾ ವಿಡಿಯೋದಲ್ಲಿ ಬಡ ಅಪ್ಡೇಟ್ ಅನ್ನ ತಗೊಂಬಂದಿದ್ದೀನಿ. ಒಪ್ಪಿ ಆಗಿರೋಂಥ ವಿಡಿಯೋ ಆಗಿರುತ್ತೆ. ಮುಂದೆ ಬರುವಂಥ M1887 ವಿವೋ ಗನ್ನಿನ ಒಂದು ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಅಷ್ಟೆಲ್ಲ ಅಲ್ಲದೇ ನೆಕ್ಸ್ಟ್ ಬರುವಂಥ ಡೈಮಂಡ್ ರಾಯಲ್ ಬಂಡಲ್ ಏನು ಬರುತ್ತೆ ಅಂತ ಹೇಳ್ಕೊಂಡು ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿ ಆಗಿರುತ್ತೆ. ಹಾಗೆಯೇ ಒಂದು ಅಪ್ಕಮಿಂಗ್ ಆಗಿರೋಂಥ ಇಮೋಟ್ಗಳನ್ನೆಲ್ಲ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ತುಂಬ ಇಂಪಾರ್ಟೆಂಟ್ ಆದಂಥ ವಿಡಿಯೋ, ತುಂಬ ಇಂಟ್ರೆಸ್ಟಿಂಗ್ ಅಂತೂ ಆಗಿರುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡದೇ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮ್ಮ ಫ್ರೆಂಡ್ ಜೊತೆಗೆ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ತುಂಬ ಲೇಟಾಗಿ ಬರ್ತಾ ಇದ್ದಾವೆ ಅಂತ ಹೇಳ್ಕೊಂಡ್ರೆ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮೊಬೈಲ್ ಇಲ್ಲದೆ ಇರೋ ಕಾರಣದಿಂದ ವಿಡಿಯೋನ ಮಾಡೋದಕ್ಕೆ ಆಗ್ತಾ ಇಲ್ಲ. ನಿಮ್ಮ ಸಪೋರ್ಟು ಯಾವಾಗಲೂ ಇದೇ ರೀತಿಯಾಗಿದ್ದರೆ ನಾನು ಮತ್ತೆ ತಿರ್ಗಾ ಹೊಸ ವಿಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ರೆಗ್ಯುಲರ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಒಂದು ಚಿಕ್ಕ ಇಂಟ್ರೋದಲ್ಲಿ ನಿಮಗೋಸ್ಕರ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವೆಲ್ಲರೂ ಕಾಯ್ತಾ ಇರುವಂಗೆ ಡೈಮಂಡ್ ರಾಯಲ್ ಬಂಡಲ್ ಏನೆಲ್ಲ ಬರುತ್ತೆ ಅಂತ ಹೇಳ್ಕೊಂಡು, ಡೈಮಂಡ್ ರಾಯಲ್ ಅಲ್ಲಿ ಡೈಮಂಡ್ ಬಂಡಲ್ ಹೆಂಗಿರುತ್ತೆ ಅಂತ ಹೇಳ್ಕೊಂಡು ನೋಡೋದಾದ್ರೆ, ಇಲ್ಲಿ ಮೇಲ್ ಬಂಡಲ್ ಬರ್ತಾ ಇದೆ. ನೆಕ್ಸ್ಟ್ ಈ ಬಂಡಲ್ ಮಾತ್ರ ಒಂಥರ ಸಖತ್ತಾಗಿದೆ, ನೋಡೋದಿಕ್ಕಂತೂ ಪರವಾಗಿಲ್ಲ. ಯಾಕಂದ್ರೆ ಇಲೆಟ್ ಪಾರ್ಸಲ್ ಹಾಕಿರೋದಕ್ಕಿಂತ ಸ್ವಲ್ಪ ಚೆನ್ನಾಗಿ ಒಂದು ಮಾಡಿದ್ದಾನೆ. ಬಟ್ ಅದೇ ರೀತಿಯಾಗಿ ಒಂದು 2,000-3,000 ಡೈಮಂಡ್ ಹೋದ್ರೂ ಹೋಗುತ್ತೆ, ಹೇಳೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಡೈಮಂಡ್ ರಾಯಲ್ ಅಲ್ಲಿ ಬೈರೋ ಬಂಡಲ್ ನಾವು ಎಷ್ಟು ಸ್ಪಿನ್ ಮಾಡಿದ್ರು ಬೇಗ ಸಿಗಲ್ಲ. ಅದೇ ರೀತಿಯಾಗಿ ಬಂಡಲ್ ನೋಡೋದಿಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಪೇಡೆಡ್ ವೀಲ್ಕ್ಕಿಂತ ಸಖತ್ತಾಗಿದೆ. ಯಾಕಂದ್ರೆ ಡಿಸೈನ್ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ, ಒಂದಿಷ್ಟು ಚೆನ್ನಾಗಿ ಆ್ಯಡ್ ಮಾಡಿದ್ದಾನೆ ಡೈಮಂಡ್ ರಾಯಲ್ ಅಂತ ಹೇಳ್ಕೊಂಡು. ಅದೇ ರೀತಿಯಾಗಿ ಡ್ರೆಸ್ ನೋಡ್ತಾ ಇದ್ರೆ ಪ್ಯಾಂಟು, ಶೂಸ್ ಆಗಿರ್ಬೋದು, ಹಾಗೆಯೇ ಕಣೆಪಟ್ಟಿ ಆಗಿರ್ಬೋದು, ಚಸ್ಮಾ ಆಗಿರ್ಬೋದು, ಒಪ್ಪಿಯಾಗಿರುವಂಥ ಒಂದು ಬಂಡಲನ್ನು ಆ್ಯಡ್ ಮಾಡಿದ್ದಾನೆ ಒಂದು ಡೈಮಂಡ್ ರಾಯಲಲ್ಲಿ. ನೆಕ್ಸ್ಟ್ ಬರುವಂಥ ಒಂದು ಡೈಮಂಡ್ ರಾಯಲ್ ಬಂಡಲು ಮೇಲ್ ಬಂಡಲ್ ಅಂತೂ ಆಗಿರುತ್ತೆ. ನೋಡಿದಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇದೆ, ನನಗಂತೂ ನಿಜವಾಗ್ಲೂ ಇಷ್ಟ ಆಯಿತು. ಅದೇ ರೀತಿಯಾಗಿ ನೆಕ್ಸ್ಟ್ ಬರುವಂಥ ವೆಪನ್ ರಾಯಲ್ ಅಲ್ಲಿ ಬರುವಂಥ ವೆಪನ್ ಯಾವುದು ಅಂತ ಹೇಳ್ಕೊಂಡು ನೋಡೋದಾದರೆ, ಒಂದು MP40 ಸ್ಕಿನ್ ಬರ್ತಾ ಇದೆ. ಓಪಿ ಆಗಿರೋಂಥದ್ದು ಸ್ಕಿಪ್ ಅಂತೂ ಮಾಡೋಕೆ ಹೋಗ್ಬಿಡಿ, ನಾನು ಮೊದಲು ಹೇಳ್ದಾಗೇನೆ. ಇದು ನೋಡಿದ್ರೆ ನೀವು ನಿಜವಾಗ್ಲೂ ಖುಷಿ ಪಡ್ತೀರಾ. ಇಲ್ಲಿ ನೋಡ್ಬೋದು ಈ ರೀತಿಯಾದಂಥ ಒಂದು ಇಮೋಟ್ ಥರ ಆ್ಯಡ್ ಆಗುತ್ತೆ. ಅನಿಮೇಷನ್ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆ ಈ ರೀತಿಯಾಗಿರುತ್ತೆ. ಅದೇ ರೀತಿಯಾಗಿ MP40 ಸ್ಕಿನ್ ಬರ್ತಾ ಇದೆ. ಡ್ಯಾಮೇಜು +1 ಇರುತ್ತೆ, ಅದೇ ರೇಟ್ ಆಫ್ ಫೈರು ಡಬಲ್ + ಇರುತ್ತೆ. ಸೊ ಓಪಿ ಆಗಿರುವಂಥ ಒಂದು MP40 ಸ್ಕಿನ್ನನ್ನು ಆ್ಯಡ್ ಮಾಡ್ತಾ ಇದ್ದಾನೆ. ನೋಡೋದಿಕ್ಕಂತೂ ಸಖತ್ತಾಗಿದೆ. ಈ MP40 ಬಂದರೆ ನಿಜವಾಗ್ಲೂ ಗೇಮು ಬೆಂಕಿ ಹತ್ತೋಗುತ್ತೆ, ಅಷ್ಟೊಂದು ಚೆನ್ನಾಗಿರೋಂಥ ಒಂದು ಗನ್ನನ್ನು ಪ್ರೊವೈಡ್ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಒಂದು ವೆಪನ್ ರಾಯಲಲ್ಲಿ ಆ್ಯಡ್ ಆಗೋ ಸಾಧ್ಯತೆ ಇರೋವಂಥದ್ದು ನಾನಂತೂ ಅಂದ್ಕೊಂಡಿದ್ದೀನಿ. ಬಟ್ ಬಂದ ಮೇಲೆ ಕನ್ಫರ್ಮ್ ಮಾಡ್ಕೋಬೇಕು, ಬಟ್ ಬೇರೆ ಯಾವ್ದಾದ್ರು ಈವೆಂಟಲ್ಲಿ ಆ್ಯಡ್ ಮಾಡಬಹುದು. ಅದೇ ರೀತಿಯಾಗಿ ಇನ್ನೂ ಒಂದು ನಿಮಗೆ ಹೇಳುವಂಥ ವಿಷಯ ಏನಂದರೆ, ಓಪಿ ಆಗಿರುವಂಥ ಇಮೋಟ್ ಬರ್ತಾ ಇದೆ. ಇದು ಒಂದು ಕ್ರಾಪ್ಲ್ಯಾಂಡ್ ಹೀರೋಯಿಕ್ ಈ ಥರ ಎಲ್ಲ ಹೋದಾಗ ಸಿಗುವಂಥ ಇಮೋಟು, ಸಖತ್ತಾಗಿದೆ. ನೋಡೋದಕ್ಕೆ ಒಂದು ಮ್ಯಾಪ್ ಎಲ್ಲ ರೆಡಿ ಮಾಡ್ತಾ ಇರೋವಂಥದ್ದು, ಕ್ರಾಪ್ಲ್ಯಾಂಡು ಮ್ಯಾಚ್ ಬರುತ್ತಲ್ಲ ನಿಮಗೆ ಮ್ಯಾಪ್ ಬಂದಾಗ, ಅದರಲ್ಲಿ ಸಿಗೋವಂಥ ರಿವಾರ್ಡ್ಸು ಸಖತ್ತಾಗಿದೆ. ಈ ಇಮೋಟು ನನಗೆ ಅಷ್ಟೊಂದು ಇದು ಅನಿಸಲ್ಲ, ಬಟ್ ಲೈಕ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು, ಅಷ್ಟೊಂದು ಇಷ್ಟ ಆಗೋಯಿತು. ಕೊನೆಯದಾಗಿ ನೀವೆಲ್ಲರೂ ನೋಡ್ತಾ ಇರಬೇಕಂತ ಅಪ್ಡೇಟು, M1887 ವಿವೋ ಗನ್ನು ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳ್ಕೊಂಡು, OB-35 ಬಂದಿದೆ, ಆಗಸ್ಟ್ ಮಂತಲ್ಲಿ ಇದು ಆ್ಯಡ್ ಆಗುತ್ತೆ, ಅಲ್ಲಿವರೆಗೂ ಕಾಯಬೇಕು. ನೋಡೋ ಹಾಗೇ ಮೊದಲನೇದಾಗಿ ನಿಮಗೆ ಒಂದು M1887 ಗನ್ನಿನ ಅನಿಮೇಷನ್ ಇದೆಯಲ್ಲ, ಒಪ್ಪಿ ಆಗಿರೋಂಥದ್ದು ಸಖತ್ತಾಗಿದೆ ಗಾಯ್ಸ್. ಇದು ಮಾತ್ರ ನಿಮಗೆ ಓಲ್ಡ್ ಯಾವುದೇ M1887 ಸ್ಕಿನ್ ಬಂದಿದ್ರು ಯಾರು ಇದು ಅದರಲ್ಲಿ ಆಡಲ್ಲ, ಅಷ್ಟೊಂದು ಒಪ್ಪಿ ಆಗಿರೋಂಥದ್ದು. ಬಟ್ ಇದೊಂದು 2,000 ಡೈಮಂಡ್ ಅಂತೂ ತೊಗೊಳ್ಳುತ್ತೆ, ಪೇಡೆಡ್ ವಿಲಲ್ಲಿ ಬರುತ್ತೆ. ನೆಕ್ಸ್ಟ್ ಪೇಡೆಡ್ ವಿಲಲ್ಲಿ ಎಷ್ಟು ಡೈಮಂಡ್ ಹೋಗುತ್ತಲ್ಲ ಅಷ್ಟು ಡೈಮಂಡ್ ಹೋಗುತ್ತೆ. ಬಟ್ ಒಂದು 12,000 ಡೈಮಂಡ್ ಹೋಗ್ಬೋದು ಅನಿಸಿದೆ. ಯಾಕೆಂತಂದರೆ ಇದನ್ನು ಒಂದು ಲೆವೆಲ್ ಅಪ್ ಮಾಡಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಬಟ್ ಓಪಿ ಆಗಿರೋಂಥದ್ದು ಸಖತ್ತಾಗಿರೋಂಥ ಥೀಮ್ಸನ್ನು ಆ್ಯಡ್ ಮಾಡಿದ್ದಾನೆ M1887 ವಿವೋ ಗನ್ನಲ್ಲಿ. Level 3 ನೋಡ್ತಾ ಇದ್ರೆ Level 2 ಹಾಗೆಯೇ ಇದ್ರ ಇಮೋಟು ನೋಡ್ಬೋದು, ಇಮೋಟ್ ಬಗ್ಗೆ ಹೇಳ್ತೀನಿ ನಿಮಗೆ. ಅದೇ ರೀತಿಯಾಗಿ ಒಂದು ಫೈರ್ ಮಾಡಿದಾಗ, ಬುಲೆಟ್ ಹಾಕಿ ಹೊಡೆದಾಗ, ಅದೇ ರೀತಿಯಾಗಿ ಇಲ್ಲಿ ಒಂದು ಗನ್ನು ಸ್ಕಿನ್ ಏನು ಇಮೋಟ್ ಇದೆಯಲ್ವಾ, ಸಖತ್ತಾಗಿದೆ, ನನಗಂತೂ ನಿಜವಾಗ್ಲೂ ಇಷ್ಟನೇ ಆಗೋಯ್ತು. ಲಾಸ್ಟ್ ಎಂಡಲ್ಲಿ ಬರುವಂಥ ಇಮೋಟು ಓಪಿ ಆಗಿರೋಂಥದ್ದು, ಎಲ್ಲ ಒಂದು AK-ಕ್ಕಿಂತನೂ ಹಾಗೆ M4A1 ಗನ್ಗಿಂತನೂ ಸಖತ್ತಾಗಿರುವಂಥ ಇಮೋಟನ್ನು ಆ್ಯಡ್ ಮಾಡಿದ್ದಾನೆ. ನೋಡೋದಿಕ್ಕಂತೂ ಲೈಕ್ ನಿಮಗಂತೂ ಇಷ್ಟ ಆಗುತ್ತೆ. ನನಗೆ ಯಾಕಪ್ಪ ಅಂದರೆ M1887 ವಿವೋ ಗನ್ ಅಂದ ತಕ್ಷಣವೇ ನಿಜವಾಗ್ಲೂ ಇದನ್ನೆಲ್ಲರೂ ಪರ್ಚೇಸ್ ಮಾಡಿ ಇಟ್ಕೊಳ್ಳೇಬೇಕಾಗುತ್ತೆ. ಮಾಡಿಟ್ಕೊಳ್ಳೋದು ಮಾತ್ರ ಮರೆಯೋಕೋಬೇಡಿ. ನಿಜವಾಗ್ಲೂ ಯಾರೆಲ್ಲ ಪರ್ಚೇಸ್ ಮಾಡ್ತೀರಾ M1887 ಗನ್ ಅನ್ನೋದನ್ನು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ
ಇವತ್ತಿನ ಒಂದು ವಿಡಿಯೋದಲ್ಲಿ ಏನೆಲ್ಲ ವಿಷಯಗಳು ತಿಳ್ಕೊಂಡಿರಿ, ಹಾಗೆ ಯಾವ ವಿಷಯ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ತಿಳ್ಕೊಂಡು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರೆಯೋಕೋಬೇಡಿ. ಇದೇ ರೀತಿಯಾದಂಥ ವಿಡಿಯೋಗಳನ್ನು ನೀವು ನಮ್ಮ ಚಾನಲಲ್ಲಿ ಇನ್ನೂ ಹೆಚ್ಚಾಗಿ ನೋಡಬೇಕು ಅನ್ನಾಗಿದ್ರೆ ನೀವೇ ನಮ್ಮ ಚಾನಲ್ ಹೊಸ ವಿಸಿಟ್ ಕೊಟ್ಟಿದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಆ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಫ್ರೀಯಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ ಬೆಲ್ ಐಕನ್ ಆನ್ ಆಗುತ್ತೆ, ಬೆಲ್ ಐಕನ್ನ ಆಲ್ಗೆ ಸೆಟ್ ಮಾಡಿ ಇಟ್ಕೊಳ್ಳೋದು ಮಾತ್ರ ಮರೆಯೋಕೋಬೇಡಿ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ರಾಕಿ ಗೇಮ್ ಕನ್ನಡ ಯೂಟ್ಯೂಬ್ ಫ್ಯಾಮಿಲಿ. ನಾನು ನಿಮ್ಮ ಶಿವು, ಟೇಕ್ ಕೇರ್, ಬಾಯ್ ಬಾಯ್, ಸೀ ಯು, ಟಾಟಾ ಫ್ರೆಂಡ್ಸ್.